ಈ ಯೋಜನೆಗಳು ಏನೇನು ಮಾಡ್ಕೋಬೇಕು ಅಂತಂದ್ರೆ ಒಂದು ಕುರಿ ಸಾಕಾಣಿಕೆ ಮಾಡಬಹುದು ಆಡು ಸಾಕಾಣಿಕೆ ಮಾಡಬಹುದು ಹಂದಿ ಸಾಕಾಣಿಕೆ ಮಾಡಬಹುದು ಅಥವಾ ಮೇವನ್ನ ಬೆಳೆದು ಅದನ್ನ ಸೈಲೇಜ್ ಅಂತ ಮಾಡ್ಕೊಂಡು ಸೈಲೇಜ್ ಅನ್ನು ಸತ ನೀವು ಅಂದ್ರೆ ನೀವು ಮಾರಾಟ ಮಾಡಲಿಕ್ಕೆ ಯೋಜನೆಗಳಲ್ಲಿ ಅವಕಾಶ ಇದೆ 1 ಕೋಟಿ ರೂಪಾಯಿ ಸಾಲ ತಗೋಬೇಕಾದಪ್ಪ ಅಂದ್ರೆ ಅವರಿಗೆ 50 ಲಕ್ಷ ರೂಪಾಯಿದಷ್ಟು ಕೇಂದ್ರ ಸರ್ಕಾರದಿಂದ ಸಹಾಯಧನ ಸಿಗುತ್ತೆ ಸಬ್ಸಿಡಿ ಸಬ್ಸಿಡಿ ಬರ್ರಿ ಬಿಗ್ರ ಊಟ ಮಾಡಣ ಏ ಬಾಳ್ ಮಂದಾಗ್ಲಿ ತಗೋರಿ ನಿಮ್ಮ ಬಾಯ ಅರಿಕೆಯಿಂದ ಹಂಗ ಆಗ್ಲೇವಾ ಸರ್ ಮುಂದಿನ ಎಪಿಸೋಡ್ಗೆ ತಮಗೆ ಸ್ವಾಗತ ಎಸ್ ಸರ್ ಈಗ ಹೋದ ಎಪಿಸೋಡಲ್ಲಿ ನಾವು ಕೋಲ್ಡ್ ಸ್ಟೋರೇಜ್ ಬಗ್ಗೆ ಚರ್ಚೆ ಮಾಡಿದ್ವಿ 2 ಕೋಟಿ ರೂಪಾಯಿ ಅವರಿಗೆ ಸಿಗುತ್ತೆ ರೈತರಿಗೆ ರಿಯಾಯಿತಿ 3% ಬಡ್ಡಿ ಇದು ಸಿಗುತ್ತೆ ಅಂತ ಮಾತಾಡಿದ್ವಿ ಈಗ ಈ ಎಪಿಸೋಡಲ್ಲಿ ತಾವು ಯಾವ ಯೋಜನೆ ಬಗ್ಗೆ ತಿಳಿಸ್ಕೊಡ್ತೀರಿ ಸರ್ ಇದು ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರೆ ಕನ್ನಡದಲ್ಲಿ ರಾಷ್ಟ್ರೀಯ ಜಾನುವಾರು ಯೋಜನೆ ಅಂತಂದು ಇದರಲ್ಲಿಯೂ ಸಹ ರೈತರು ರೈತ ಉದ್ಯಮಿದಾರರು ಸ್ವಸಹಾಯ ಸಂಘದ ಸದಸ್ಯರು ಆಮೇಲೆ ರೈತ ಉತ್ಪಾದಕರ ಕಂಪನಿಯ ಸದಸ್ಯರು ಯಾರು ಬೇಕಾದರೂ ಅಂದ್ರೆ ಇದರಲ್ಲಿ ಯಾರು ಅಂತಂದ್ರೆ ಯಾರು ಬೇಕಾದರೂ ಅಂತಂದ್ರೆ ಯಾರಿಗೆ ಸಾಲ ತಗೊಳ್ಳಲು ಅರ್ಹರಿರುವ ರೈತರಿಗೆ ಮತ್ತು ಉದ್ಯಮಿದಾರರಿಗೆ ಈ ಯೋಜನೆಯಲ್ಲಿ ಫಲಾನುಭವಿಗಳಾಗಿ ಸೇರ್ಕೊಂಡು ಅವರನ್ನ ಮಾಹಿತಿನ ತಗೋಬಹುದು ಸಾಲನ ತಗೋಬಹುದು ಸರ್ಕಾರದಿಂದ ಬರುವಂತ ಸಹಾಯವನ್ನು ಪಡೆಯಬಹುದು ಅರ್ಹರು ಅಂತ ಹೇಳಿದ್ರಿ ಹೌದು ಏನದು ಅರ್ಹತೆ ಸರ್ ಅರ್ಹತೆ ಅಂತಂದ್ರೆ ರೈತರಿಗೆ ನಾವು ಅಲ್ಲಿ ಹಿಂದಿನ ಎಪಿಸೋಡ್ ಅಲ್ಲಿ ತಿಳಿಸಿದ ಹಾಗೆ ಅವರದು ಸಿಬಿಲ್ ಸ್ಕೋರ್ ಅವರು ಪಾಸ್ ಆಗಿರಬೇಕು ಆ ಸಿಬಿಲ್ ಸ್ಕೋರ್ ಒಂದೇದ್ದು ತಗೊಂಡಿರೋ ಸಾಲ ಕರೆಕ್ಟ್ ಆಗಿ ಕಟ್ಟಿರಬೇಕು ಬ್ಯಾಂಕ್ ಅಲ್ಲಿ ಡಿಫಾಲ್ಟ್ ಇರಂಗಿಲ್ಲ ಇರಬಾರದು ಎರಡನೇದು ಏನಪ್ಪಾ ಅಂದ್ರೆ ರೈತರಿಗೆ ಈ ಯೋಜನೆಗಳು ಏನೇನು ಮಾಡ್ಕೋಬೇಕು ಅಂತಂದ್ರೆ ಒಂದು ಕುರಿ ಸಾಕಾಣಿಕೆ ಮಾಡಬಹುದು ಆಡು ಸಾಕಾಣಿಕೆ ಮಾಡಬಹುದು ಹಂದಿ ಸಾಕಾಣಿಕೆ ಮಾಡಬಹುದು ಅಥವಾ ಮೇವನ್ನ ಬೆಳೆದು ಅದನ್ನ ಸೈಲೇಜ್ ಅಂತ ಮಾಡ್ಕೊಂಡು ಸೈಲೇಜ್ ಅನ್ನು ಸತ ನೀವು ಅಂದ್ರೆ ನೀವು ಮಾರಾಟ ಮಾಡಲಿಕ್ಕೆ ಯೋಜನೆಗಳಲ್ಲಿ ಅವಕಾಶ ಇದೆ ಈಗ ಒಂದು ಕುರಿ ಮತ್ತು ಆಡು ಸಾಕಾಣಿಕೆ ಏನು ಬೇಕಾಗ್ತದೆ ಎಂಬುದನ್ನು ನಿಮಗೆ ಮೊದಲಾಗಿ ಹೇಳ್ತೀನಿ ಕುರಿ ಮತ್ತು ಆಡು ಸಾಕಾಣಿಕೆಗೆ ರೈತರು ಮತ್ತು ರೈತ ಮಹಿಳೆಯರಿರಲಿ ಉತ್ಪಾದಕರ ಕಂಪನಿಯ ಸದಸ್ಯರಿರಲಿ ಅವರು ಏನಂತಂದ್ರೆ ಮಿನಿಮಮ್ ಅಂದ್ರೆ 100 ಕುರಿ ಅಥವಾ 100 ಆಡು ಅಂದ್ರೆ 100 ಕುರಿ ಹೆಣ್ಣುವನು 5 ಗಂಡು ಅಂದ್ರೆ 105 ಒಂದು ಯೂನಿಟ್ ಅಂದ್ರೆ 105 ಹಾಗೆ ನೀವು ಅಗದಿ ಕಡಿಮೆ ಅಂತಂದ್ರೆ 100 ಅಗದಿ ಜಾಸ್ತಿ ಅಂತಂದ್ರೆ 500 500 ಕುರಿ 500 ಟಗರು ಸಾರಿ 25 ಟಗರು 525 ಅನ್ನ ಯೂನಿಟ್ ಅನ್ನು ಮಾಡಿ ನೀವು ಸಾಲವನ್ನು ಪಡೆಯಬೇಕಾಗ್ತದೆ ನಾವು 525 ಕ್ಕೆ ಸುಮಾರು 1 ಕೋಟಿ ರೂಪಾಯಿದಷ್ಟು ಸಾಲವನ್ನು ತಗೋಬೇಕಾಗ್ತದೆ ಯಾರು ಆ ಉದ್ಯಮದಾರ ಆ ಅರ್ಜಿದಾರ 1 ಕೋಟಿ ರೂಪಾಯಿ ಸಾಲ ತಗೋಬೇಕಾದಪ್ಪ ಅಂದ್ರೆ ಅವರಿಗೆ 50 ಲಕ್ಷ ರೂಪಾಯಿದಷ್ಟು ಕೇಂದ್ರ ಸರ್ಕಾರದಿಂದ ಸಹಾಯಧನ ಸಿಗುತ್ತೆ ಸಬ್ಸಿಡಿ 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 50 ಲಕ್ಷ ರೂಪಾಯಿ ಸಿಗುತ್ತೆ 50 ಲಕ್ಷ ರೂಪಾಯಿ ಸಿಗಬೇಕಾದ್ರೆ ಕೆಲವೊಂದು ಮಾನದಂಡಗಳು ನಮ್ಮ ಅದಲೇ ಹೇಳಿದೆ ಅವ್ರ ಸಿಬಿಲ್ ಸ್ಕೋರ್ ಚಲೋ ಇರಬೇಕು ಅವರಿಗೆ ಮಿನಿಮಮ್ ಏನಪ್ಪಾ ಅಂದ್ರೆ ಒಂದು 5 ರಿಂದ 7 ಎಕರೆ ಜಮೀನು ಅವರಿಗೆ ಅವರ ಹೆಸರ ಮೇಲೆ ಇರಬೇಕು ಆಮೇಲೆ ಅವರು ಕುರಿ ಮತ್ತು ಆಡು ಸಾಕಾಣಿಕೆಯಲ್ಲಿ ಏನು ತರಬೇತಿಯನ್ನು ಪಡೆದಿರಬೇಕು ಅವರಿಗೆ ಏನಂತಂದ್ರೆ ಒಂದು ತರಬೇತಿ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ತರಬೇತಿ ಏನಂತಂದ್ರೆ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳು ಅಂತ ಇರ್ತವೆ ಅಲ್ಲಿ ಸಿಗುತ್ತೆ ಆಮೇಲೆ ಏನಂತ ಪಶು ವೈದ್ಯಕೀಯ ಇಲಾಖೆ ಅಂತ ಇರ್ತದೆ ಅಲ್ಲಿ ವೆಟರ್ನರಿ ಡಿಪಾರ್ಟ್ಮೆಂಟ್ ಅಂತ ಏನಿರ್ತಲ್ಲ ವೆಟರ್ನರಿ ಡಿಪಾರ್ಟ್ಮೆಂಟ್ ಅಲ್ಲೂ ಇದು ಸಂಬಂಧಪಟ್ಟಂಗೆ ನಿಮ್ಗೆ ತರಬೇತಿ ಸಿಗುತ್ತೆ ಆ ತರಬೇತಿದು ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ ಈ ಯೋಜನೆಗಳಲ್ಲಿ ಲಾಭ ಪಡಿಬೇಕಂತಂದ್ರೆ ಅದನ್ನ ಅದರಲ್ಲಿ ಬೇರೆ ಕಾಗದ ಪತ್ರಗಳು ಸ್ವಲ್ಪ ಜಾಸ್ತಿ ಇವೆ ಅದರಲ್ಲಿ ಅದನ್ನ ಏನಂತಂದ್ರೆ ಇವನ್ನೆಲ್ಲ ತಯಾರು ಮಾಡಿ ಇದಕ್ಕೂ ಸಹ ನಾವು ಸಹಾಯ ಮಾಡ್ತೀವಿ ಇದಕ್ಕೂ ನೀವು ಏನಂತಂದ್ರೆ ನೀವು ಜಾಲತಾಣಕ್ಕೆ ಹೋಗಿ ನೀವು NLM ಅಂತ ಹೊಡೆದ್ರೆ ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಅಂತಂದ್ರೆ ಅಲ್ಲೆಲ್ಲ ಮಾಹಿತಿ ಸಿಗುತ್ತೆ 69 ಪುಟಗಳ ಇಂಗ್ಲಿಷ್ನಲ್ಲಿ ಇರುವಂತಹ ಸ್ಕೀಮ್ ಗೈಡ್ಲೈನ್ಸ್ ಇದೆ ರೈತರು ಓದಲಿಕ್ಕೆ ಕಷ್ಟ ಆಗ್ಬೋದು ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ ಅದನ್ನ ಹೇಳ್ತಾ ಇದ್ದೀನಿ ಈಗ ಏನಂತಂದ್ರೆ ರೈತರಿಗೆ ಅವರು ಅರ್ಹರಿದ್ರಪ್ಪ ಅಂದ್ರೆ ಸಾಲ ಸಿಗುತ್ತೆ ಅವ್ರಿಗೆ 7 ಎಕರೆ ಜಮೀನು ಇರಬೇಕು ಅವರಿಗೆ ಇವು ಸುಮಾರು 1 ಕೋಟಿ ರೂಪಾಯಿ ಸಾಲ ತಗೋಬೇಕು ಅಂತಂದ್ರೆ ಅವರಿಗೆ ಇದು ಹೊಲದ ಜೊತೆಗೆ ಅವರಿಗೆ ಮನೆಯಲ್ಲಿ ಅಂದ್ರೆ ಹಳ್ಳಿಗಳಲ್ಲಿ ಈ ಸತ್ತು ನೌಗ ಗ್ಯಾರ ಉತ್ತಾರ ಅಂತ ಹೇಳ್ತಾರೆ ಅವ್ರು ಈ ಸತ್ತದಂತ ತಮ್ಮ ಮನೆಯದು ಜಾಗ ಇರಬೇಕು ಈಗ ಅವ್ರದ್ದು ಹೊಲದ್ದು ಮತ್ತು ಮನೆಯದು ಎರಡೂ ಕೂಡಿಸಿ ಸುಮಾರು ಒಂದು ನಿಯರೆಸ್ಟ್ 1 ಕೋಟಿ ಹತ್ರ ಅವ್ರದ್ದು ಅದ್ರ ವ್ಯಾಲ್ಯೂಯೇಷನ್ ಇತ್ತಪ್ಪ ಅಂತಂದ್ರೆ ಬ್ಯಾಂಕ್ನವರು ಇದಕ್ಕೆ ಸಾಲವನ್ನು ಕೊಡ್ತಾರೆ ಈಗ ಇನ್ನೊಂದು ಹೊಸದಾಗಿ ಏನು ಮಾಡಿದ್ದಾರೆ ಅಂದರೆ ಕೇಂದ್ರ ಸರ್ಕಾರದವರು 100 ಭಾಳ ಆಗುತ್ತೆ ರೈತರು ಒಪ್ಪೋದಿಲ್ಲ ತೊಗೊಂಬೋದಿಲ್ಲ ಅಂತ ಹೇಳಿ ಈಗ 100 ಮಾಡ್ಬೋದು 200 ಮಾಡ್ಬೋದು ಅಂತ ಮೊನ್ನೆ ಹೊಸದಾಗಿ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ದಾರೆ ಅಂದ್ರೆ ರೈತರಿಂದ ಅಹವಾಲನ್ನು ಸ್ವೀಕರಿಸಿ ಕೇಂದ್ರ ಸರ್ಕಾರದವರು ಅದನ್ನ ಬದಲಾವಣೆ ಮಾಡಿ ಈಗ ರೈತರಾಗಲಿ ರೈತರ ಮಹಿಳೆಯರಾಗಲಿ ಸ್ವಸಹಾಯ ಸಂಘದ ಸದಸ್ಯರಾಗಲಿ ರೈತ ಉತ್ಪಾದಕರ ಕಂಪನಿಯ ಸದಸ್ಯರಾಗಲಿ 100 ತಗೋಬೋದು 200 ತಗೋಬೋದು 300 ತಗೋಬೋದು 400 ತಗೋಬೋದು 500 ತಗೊಳಿಕ್ಕೆ ಹಂಗೆ ವ್ಯವಸ್ಥೆ ಮಾಡಿದ್ದಾರೆ ನನಗೆ 100 ತಗೊಂಡು ಸಾಕಾಣಿಕೆ ಮಾಡಿ ನನಗೆ ಸಾಲ ಕಟ್ಟಲಿಕ್ಕೆ ಸಾಮರ್ಥ್ಯ ಇದೆ ಅಂತಂದ್ರೆ 100 ಅಂತಂದ್ರೆ ಸುಮಾರು ಒಂದು 20 ಲಕ್ಷ ರೂಪಾಯಿ ಅದಕ್ಕಾಗುತ್ತೆ
ಇಪ್ಪತ್ತು ಲಕ್ಷ ರೂಪಾಯಿದಲ್ಲಿ 10 ಲಕ್ಷ ರೂಪಾಯಿ ಸಬ್ಸಿಡಿ ಬರ್ತದೆ, 10 ಲಕ್ಷ ರೂಪಾಯಿ ಸಾಲ ಸಿಗುತ್ತೆ, ಅವನ ಮನಿ ಮತ್ತು ಅವನ ಹೊಲಕ್ಕೆ ಅದಕ್ಕೆ ಸಾಲಕ್ಕೆ ಸರಿ ಹೋಗುತ್ತೆ. ಬ್ಯಾಂಕ್ದವರು ಏನೂ ಭಾಳ ಸಮಸ್ಯೆ ಇರಲಾರ್ದೇ ಅವರಿಗೆ ಸಾಲನ್ನು ಕೊಡ್ಬೋದು, ಬೇರೆ ಇದರಿಂದ ಸಿಡ್ಬಿ ಬ್ಯಾಂಕಿಂದ ಅವರಿಗೆ ಸಹಾಯಧನ ತರಿಸಿ ಕೊಡ್ಬೋದು. ಈಗ ಅಂದರೆ ಕೊಲಾಟ್ರಲ್ ಇಲ್ಲಿ ಇದೆ ಅಂತ ಅರ್ಥ ಆಯ್ತಿಲ್ಲ? ಹೌದು, ಇಲ್ಲಿ ಕೊಡಬೇಕಾಗುತ್ತೆ, ಈ ಯೋಜನೆಯಲ್ಲಿ ಕೊಡಬೇಕಾಗುತ್ತೆ. ಅಂದರೆ ಈಗ ಹೊಲ ಏನಿರುತ್ತೆ ಒಂದು 7 ಎಕರೆ? ಹೌದು. ಅದರದ್ದು ಕೊಟ್ಟಿರ್ತೀವಿ? ಹೌದು. ಆಮೇಲೆ ಮನೆದು ಕೊಟ್ಟಿರ್ತೀವ? ಹೌದು, ಮನೆದು ಕೊಡಬೇಕಾಗುತ್ತೆ. ಒಂದು ವೇಳೆ 20 ಲಕ್ಷ ಹಾಗೆ ಆಗುತ್ತೆ ಅಂತ ಗ್ಯಾರಂಟಿ? ಹೌದು ಹೌದು. ಈಗ ಇನ್ನೊಂದು, ಒಬ್ಬ ರೈತರಿಗೆ ಹೊಲನೇ ಇಲ್ಲ, ಒಬ್ಬ ರೈತ ಉದ್ಯಮದಾರ, ನಾನು ಇದನ್ನ ಯಾವುದು ಆಡು ಸಾಕಾಣಿಕೆ ಕುರಿ ಸಾಕಾಣಿಕೆ ಮಾಡ್ತೀನಿ ಅಂತ ಮುಂದೆ ಬಂದ್ರೆ, ಅವನು ಹೊಲವನ್ನು ಬೇರೆಯವ್ರ ಹೊಲವನ್ನು ಲೀಸ್ ತಗೊಂಡು, ಈ ಯೋಜನೆದು ಏನು 7 ವರ್ಷ 8 ವರ್ಷ ಇರ್ತಲ್ಲ ಆ ಪಿರಿಯಡ್ ತನಕ ಲೀಸ್ ಮೇಲೆ ತಗೊಂಡು ಅವ್ರು ಮಾಡ್ಲಿಕ್ಕೆ ಅವಕಾಶ ಇದೆ. ಆದರೆ ಅವನು ಲೀಸನ್ನ ಅದನ್ನ ರಿಜಿಸ್ಟರ್ಡ್ ಲೀಸ್ ಅಂತ ಮಾಡಬೇಕಾಗತ್ತೆ, ನೋಂದಣಿ ಮಾಡಬೇಕು. ಅಂದ್ರೆ ಈ ಲೀಸನ್ನ ಅವ್ರು ಬಿಡಿಸಬಾರ್ದು, ಆ ಯೋಜನೆಯ ಮುಗಿದು ಬಿಡಿಸ್ಬಿಟ್ರೆ ಮತ್ತೆ ಅವ್ರ ಸಾಲ ತುಂಬಕ್ಕೆ ತೊಂದರೆ ಆಗ್ತದೆ ಅಂತ ಹೇಳಿ, ಅದಕ್ಕೆ ಅವನು ಆ ಪಿರಿಯಡ್ ಸಾಲ ಪಿರಿಯಡ್ ತನಕ ಅವನು ನೋಂದಣಿ ಮಾಡಿಸ್ಬೇಕು. ಎರಡನೇದು ಏನಂತಂದ್ರೆ ಅವ್ರದ್ದು ಒಂದು ಯಾವ್ದಾರ ಎನ್ನೇ ಆದಂತ ಸೈಟು ಎಲ್ಲ ಇರಬೇಕಾಗತ್ತೆ. ಅಂದ್ರೆ ಬ್ಯಾಂಕ್ನವರು ಸಾಲನ ಈಸಿಯಾಗಿ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ. ಇದಕ್ಕೆ ಇನ್ನೊಂದು ಇನ್ಶೂರೆನ್ಸ್ ಯಾವ್ದು ಹೇಳಿದ್ರಲ್ಲ, ಇನ್ಶೂರೆನ್ಸ್ ಇರುತ್ತೆ ಇದಕ್ಕೆ? ಅಲ್ಲ, ಅದು ಕವರ್ ಆಗಲ್ವಾ? ಸಿ ಜಿ ಟಿ ಎಮ್ ಎಸ್ ಬರೋದಲ್ಲ ಇದಕ್ಕೆ? ಬರಲ್ಲ, ಬರೋದಲ್ಲ, ಬರೋದಲ್ಲ. ಯಾಕಂದ್ರೆ ಇದು ದೊಡ್ಡ ಯೋಜನೆ ಇರೋದ್ರಿಂದ ಇದಕ್ಕೆ ಸಿ ಜಿ ಟಿ ಎಮ್ ಎಸ್ ಅಲ್ಲಿ ಕವರ್ ಮಾಡಲ್ಲ ಇದನ್ನ. ಮಾಡಲ್ಲ. ಅಂದ್ರೆ ಅಮೌಂಟ್ ಲೋನ್ ಅಮೌಂಟ್ ಜಾಸ್ತಿ ಆಗ್ತಾ ಇರ್ತಲ್ಲ, ಸಿ ಜಿ ಟಿ ಎಮ್ ಎಸ್ ಅಲ್ಲಿ ಕವರ್ ಮಾಡಲ್ಲ ಇದನ್ನ. ಈಗ ಎನ್ ಎ ಅಂತ ಹೇಳಿದ್ರು ಸರ್, ನಮ್ದೆಲ್ಲ ಗುಂಪು ಸಂಪ್ರದಾಯ ಹಳ್ಳಿಯಲ್ಲಿ, ಅದೇ ಅದೇ ಹಂಗ್ ಕಟ್ಕೊಂಡಿರೋರು ನಾವು. ಕರೆಕ್ಟ್. ಅದಕ್ಕೆ ಹೋಗಿ ನೀವು ಅದನ್ನ ತಗೊಂಬ ಹಿಂದ ತಗೊಂಬ ಹ್ಯಾಕ್ ಸಾಧ್ಯ? ಈಗ ಅವಾಗ ನೀವು ಏನ್ ಮಾಡ್ಬೇಕಂತಂದ್ರೆ, ನಿಮ್ದು ಎನ್ ಎ ಆದದ್ದು ಅಂತ ಬೇಕಂತಲ್ಲ, ಹಳ್ಳಿಗಳಲ್ಲಿ ಇರುವಂತರು ಈ ಸತ್ವ ಅಂತಂದ್ರೆ ಪಂಚಾಯತಿಯಲ್ಲಿ ನೀವು ಅರ್ಜಿ ಕೊಟ್ರೆ ಈ ಸತ್ವ ಮಾಡಿಕೊಡ್ತಾರೆ. ಈ ಸತ್ವ ಏನಂತಂದ್ರೆ ಒಂದ್ ನಮನಿ ಎನೆ ಇದ್ದಾಗ ಅದು ಅದು ಕೊಟ್ಬಿಟ್ರೆ ನಿಮ್ದು ಎನೆ ಆದಂತೆ ಪ್ಲಾಟ್ ಅಂತ ತಿಳ್ಕೊತಾರೆ. ಅದು ಸರ್ಕಾರದಿಂದನೇ ಮಾನ್ಯತೆ ಪಡೆದಂತದ್ದು ಈ ಸತ್ತೋದು ಒಂದು ಅಪ್ಲಿಕೇಶನ್ ಮಾಡಿದ್ದಾರೆ, ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಈಗ ಚಾಲುವಿದೆ ಅದು, ಅದು ಮಾಡಿಸ್ಕೋಬೋದು ನಾವು. ಈಗ 10 ಲಕ್ಷದಲ್ಲಿ 10 ಲಕ್ಷ ಸಬ್ಸಿಡಿ ಬರುತ್ತೆ ಅಂತ ಹೇಳಿದ್ರಿ. ಹೌದು. ಇನಿಷಿಯಲ್ ಅಮೌಂಟ್ ಏನಾದರೂ ಹಾಕ್ಬೇಕಾಗುತ್ತೆ? ಅವ್ರು 10% ಹಾಕ್ಬೇಕಾಗುತ್ತೆ. 10% ಹೌದು. ಈಗ 20 ಲಕ್ಷ ರೂಪಾಯಿಗೆ 2 ಲಕ್ಷ ರೂಪಾಯಿ ಅವ್ರು ಹಾಕ್ಬೇಕು. 1 ಕೋಟಿ ತಗೋತಾರಂದ್ರೆ 10 ಲಕ್ಷ ರೂಪಾಯಿದಷ್ಟು ಅವ್ರು ಹಾಕ್ಬೇಕು. ಮೊದಲಾಗಿ 15% ಇತ್ತು, ಈಗ ಅದನ್ನ 10% ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು. ಆಮೇಲೆ ಮೊದಲಾಗಿ 500 ಕುರಿ ತಗೊಂಬೋದಿತ್ತು, ಅದನ್ನು ಬದಲಾವಣೆ ಮಾಡಿ 100, 200, 300 ಅಂತ ಹಂಗೆ ತಗೋಬೇಕು ಅಂತ ವ್ಯವಸ್ಥೆನ ಮಾಡಿದ್ದಾರೆ. ಇದರಲ್ಲಿ ಕುರಿ ಮಾಡ್ಬೋದು, ಆಡು ಸಾಕಾಣಿಕೆ ಮಾಡೋದು ಅಂದ್ರೆ ಬ್ರೀಡಿಂಗ್ ಯೂನಿಟ್ ಅಂತಾರೆ, ಅದನ್ನ ಮಾಡ್ಬೋದು. ಒಂದೊಳ್ಳೆ ಕೋಳಿ ಸಾಕಾಣಿಕೆ ಮಾಡೋದ್ರಿದ್ರೂ ಸಹ ಕೋಳಿ ಸಾಕಾಣಿಕೆಗಳು ಅವ್ರ ತರಬೇತಿ ಆಗಿರಬೇಕು, ಅದೇ ಸಿಬಿಲ್ ಸ್ಕೋರ್ ಸರಿ ಇರಬೇಕು, ಇದೆಲ್ಲ ಅವ್ರ ಮಾನದಂಡಗಳು ಸೇಮ್ ಅವ್ರಿಗೆ ಬರ್ತವೆ. ಅಲ್ಲಿ 25 ಲಕ್ಷ ರೂಪಾಯಿ ಮಾತ್ರ ಸಹಾಯಧನ ಇರುತ್ತೆ, ಸಬ್ಸಿಡಿ ಇರ್ತದೆ ಕೋಳಿಗೆ. ಕೋಳಿಗೆ ಅಲ್ಲಿ ಅಂದ್ರೆ 1,000 ಕೋಳಿ ಅಷ್ಟೇ ತಗೋಬೇಕು. 1,000 ಕೋಳಿ ತಗೋಬೇಕು. 1,000 ಕೋಳಿ ಅಂದ್ರೆ ಈ ಬ್ರೀಡಿಂಗ್ ಅಂದ್ರೆ ಇವು ತತ್ತಿ ಹಾಕ್ತವೆ, ಆ ತತ್ತಿನ ನೀವು ಮರಿ ಮಾಡಬೇಕು. ಮರಿನ ನೀವು ಸಾಕಾಣಿಕೆ ಮಾಡಬಹುದು, ಬೇರೆಯವ್ರಿಗೂ ಸಾಕಾಣಿಕೆ ಮಾಡ್ಲಿಕ್ಕೆ ಕೊಡಬಹುದು. ಅದು 1 ಡೇ ಚಿಕ್ ಅಂತ ಇಂಗ್ಲಿಷ್ನಾಗ ಅಂತಾರೆ, ಅದು ಒಂದು ಹೆಚರಿ ಅಂತ ಇರ್ತದೆ. ನಿಮ್ಗೆ ಕರೆಂಟ್ ಹೋದ್ರೂ ಸಹ ನಿಮಗೆ ಈ ಒಂದು ಬ್ಯಾಂಕ್ ಮುಂದೆ ಒಂದು ಸೈಲೆಂಟ್ ಜನರೇಟರ್ ಇರ್ತಲ್ಲ, ಆ ಜನರೇಟರ್ ಸಹ ಈ ಯೋಜನೆಗಳಿಗೆ ಕೊಡ್ತಾರೆ. ಅದು ಕರೆಂಟ್ ಹೋದ್ರೆ ಆಟೋಮೆಟಿಕ್ ತಾನೇ ಟ್ರಿಪ್ ಆಗಿ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನೀವು ಕೋಳಿ ಮಟ್ಟಿ ಇದ್ದುದನ್ನ ಅದು ಕರೆಂಟ್ ಹೋದ್ರೆ ಕೋಳಿ ಮರಿ ಆಗುದಿಲ್ಲ ಅದು. ಅದಕ್ಕೆ ಈ ಯೋಜನೆ ಅದನ್ನು ಸಹ ಮಾಡಿದ್ದಾರೆ, ವಿಚಾರ ಮಾಡಿ ಕೇಂದ್ರ ಸರ್ಕಾರದವರು. ಅದು ಆಟೋಮೆಟಿಕ್ ಅದು ಕೋಳಿ ಮರಿ ಆಗುತ್ತೆ. ಕೋಳಿ ಮರಿನ ಒಂದು ದಿವಸ ಚಿಕ್ಕನ್ನು ಸುಮಾರು ಏನಪ್ಪ ಅಂತಂದ್ರೆ 40 ರೂಪಾಯಿಗೆ ಮಾರಾಟ ಮಾಡ್ತಾರೆ. ನೀವು ಬರೀ 20 ರೂಪಾಯಿಗೆ ಅಂದ್ರೂ ಒಂದು ದಿವಸಕ್ಕ ಒಬ್ಬ ರೈತ 16,000 ರೂಪಾಯಿದಷ್ಟು ರೊಕ್ಕವನ್ನು ಗಳಿಸಬಹುದು ಈ ಯೋಜನೆ ಕೋಳಿ ಸಾಕಾಣಿಕೆಯಿಂದ. ಯಾಕಂದ್ರೆ ಕೋಳಿ ಅವ್ನು ಮಾರಾಟ ಮಾಡಿದ್ರೆ ನೀವು 1,000 ಕೋಳಿ ಅಂತ ಹೇಳ್ತೀವಿ, 1,000 ಕೋಳಿಯಲ್ಲಿ ಒಂದು 200 ಮೊಟ್ಟೆ ಹಾಳಾದ್ರು 800 ಮೊಟ್ಟೆ ಸಿಗ್ತವೆ. 800 ಮೊಟ್ಟೆ ಅಂತ ಸರಿ, 800 ಕೋಳಿ ಮರಿ ಸಿಗ್ತಾವ ನಿಮಗೆ. 800 ಕೋಳಿ ಮರಿನ ಒಂದು ದಿವಸಕ್ಕೆ 20 ರೂಪಾಯಿದಂಗೆ ನೀವು ಮಾರಾಟ ಮಾಡಿದ್ರು ನಿಮ್ಗೆ 16,000 ರೂಪಾಯಿ ಆಯ್ತು. ಅಂದ್ರೆ ಕೇಂದ್ರ ಸರ್ಕಾರದ ಉದ್ದೇಶ ಏನಂತಂದ್ರೆ ರೈತರು ರೈತರ ಜೊತೆಗೆ ರೈತ ಉದ್ಯಮದಾರ ಆಗ್ಬೇಕು. ಹೆಂಗಂತಂದ್ರೆ ಒಬ್ಬ ವ್ಯಾಪಾರಿ ಅವನು ಸಾಕಷ್ಟು ಡೈಲಿ ಬಿಸ್ನೆಸ್ ಮಾಡಿ ಹಣವನ್ನು ಎಣಿಸ್ತಾನೆ. ಹಂಗ ನಮ್ಮ ರೈತರಿಗೂ ರೊಕ್ಕ ಹಿಂಗ್ ಬಂದ್ರೆ ಕೃಷಿ ಒಂದು ಲಾಭದಾಯಕವಾಗಿ ಆಗುತ್ತೆ, ಇದರಲ್ಲಿ ಉತ್ಸಾಹ ಬರುತ್ತೆ ರೈತರಿಗೆ ಅಂತ ಹೇಳಿ ಈ ಯೋಜನೆಗಳನ್ನ ಮಾಡಿದ್ದಾರೆ. ಇದರಲ್ಲಿ ಹಂದಿ ಸಾಕಾಣಿಕೆನೂ ಮಾಡಬಹುದು. ಹಂದಿ ಅಂತಂದ್ರೆ ಇದು ನಮ್ಮ ಮೈಸೂರು ಮತ್ತು ಮಂಡ್ಯ ಕೊಡಗು ಕಡೆ ಏನು ಮಾಡ್ತಾರಲ್ಲ ಬಿಳಿ ಹಂದಿ, ಅಂದ್ರೆ ಆಹಾರಕ್ಕಾಗಿ ಉಪಯೋಗ ಮಾಡ್ತಾರ, ಅದನ್ನು ಸಹ ಸಾಕಾಣಿಕೆ ಮಾಡ್ಲಿಕ್ಕೆ ಬರ್ತದೆ. ನಿಮಗೆ ಇದೆಲ್ಲ ಗೋಜು ಬೇಡ ನಮಗೆ ಅಂತಂದ್ರೆ, ನೀವು ಬರೇ ಏನಂತಂದ್ರೆ ನಿಮ್ಮ ಹೊಲದಲ್ಲಿ ಮೇವನ್ನು ಬೆಳೆದು ಆ ಹಸಿರು ಮೇವನ್ನು ಬೆಳೆದು ಸೈಲೇಜ್ ಆಗಿ ಪರಿವರ್ತನೆ ಮಾಡಿ ಅದನ್ನ ಫಾರ್ಟಿಫೈಡ್ ಅಂತಾರೆ, ಅಂದ್ರೆ ಸ್ವಲ್ಪ ಅದಕ್ಕೆ ಒಂದಿಷ್ಟೆಲ್ಲ ಮಿನರಲ್ಸ್ ಗಿನರಲ್ಸ್ ಎಲ್ಲ ಕೂಡಿಸಿ ಅದನ್ನ ಪ್ಯಾಕಿಂಗ್ ಮಾಡಿ ಮಾರಾಟ ಮಾಡಿದ್ರು ನಿಮ್ಗೆ ಸಹಾಯಧನ ಸಿಗುತ್ತೆ. ಸುಮಾರು 25 ಲಕ್ಷ ರೂಪಾಯಿ ತನಕ ಸಹಾಯಧನ ಸಿಗುತ್ತೆ, ಅದನ್ನು ಸಹ ರೈತರು ಮಾಡಬಹುದು. ಇದು ಎಲ್ಲಿಂದ ಶುರುವಾಗಿ ಎಷ್ಟರವರೆಗೆ ಇದೆ ಸರ್? ಇದು
ಇದರಲ್ಲಿ ಸುಮಾರು ನೀವು ಅದೇ ನೀವು 1 ಕೋಟಿ ರೂಪಾಯಿ ತಂಗ ತಗೋಬಹುದು, 50 ಲಕ್ಷ ತಗೋಬಹುದು, 25 ಲಕ್ಷ ರೂಪಾಯಿ ತಗೋಬಹುದು. 1 ಕೋಟಿ ತಗೊಂಡ್ರೆ 50 ಲಕ್ಷ ಸಬ್ಸಿಡಿ ಸಿಗುತ್ತೆ. ಹಂಗೆ ಇದನ್ನ ಪ್ರದೇಶವಾರು ಏನಾದರೂ ನೀವು ಹಂಗ್ ಕೊಡ್ತೀರಾ? ಈಗ ಒಂದು ಉಷ್ಣವಲಯ ಒಂದು ಜಿಲ್ಲೆ ಇರುತ್ತೆ, ಇನ್ನೊಂದು ತಂಪು ವಲಯ ಇರುತ್ತೆ, ಇಲ್ಲಿ ಇಂಥದ್ದೇ ಮಾಡ್ಬೇಕಂತ ಏನಾದರೂ ರಿಸ್ಟ್ರಿಕ್ಷನ್ ಇದೆಯಾ? ಏನಿಲ್ಲ ಅಂದ್ರೆ ಇದು ಎಲ್ಲ ಎಲ್ಲ ಇದರಲ್ಲಿನೂ ಎಲ್ಲ ನಮ್ಮ ಭಾರತದ ಏನಂತಂದ್ರೆ ಎಲ್ಲ ರಾಜ್ಯಗಳಲ್ಲಿ ಈ ಯೋಜನೆ ಏನಂತಂದ್ರೆ ಆಗ್ತಾ ಇದೆ, ಕೆಲಸ ಮಾಡ್ತಾ ಇದೆ, ತಗೋತಾ ಇದ್ದಾರೆ. ಏನ್ರಿ ಓಕೆ, ಎಲ್ಲ ರಾಜ್ಯದಲ್ಲಿ ತಗೋತಾ ಇದ್ದಾರೆ. ಅಲ್ಲಿ ತಮ್ಮಲ್ಲಿ ಈಗ ನೋಡಿ, ನಮ್ಮ ಸೈಡು ಅಂದ್ರೆ ಇದು ಹಂದಿ ಸಾಕಾಣಿಕೆ ಯಾರು ಮಾಡಲ್ಲ. ಈ ನಮ್ಮ ಸೈಡು ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾರು ಹಂದಿ ಸಾಕಾಣಿಕೆ ಮಾಡಲ್ಲ. ಹೌದು, ಇದೇ ನಮ್ಮ ಕಡೆ ಇದು ಕುರಿ ಆಡು ಕೋಳಿನ ಮಾಡಬಹುದು. ಅದೇ ನೀವು ಏನಪ್ಪ ಅಂದ್ರೆ ಕೊಡಗು ಮಂಡ್ಯ ಮೈಸೂರು ಕಡೆ ಹೋದ್ರಪ್ಪ ಅಂತಂದ್ರೆ ಅಲ್ಲಿ ಹಂದಿ ಸಾಕಾಣಿಕೆ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ ಜನ. ಅವ್ರ ಆಹಾರ ಪದ್ಧತಿ ಇದೆ, ಅವರು ಇಷ್ಟಪಡ್ತಾರೆ. ಆಮೇಲೆ ಕೆಲವು ಜನ ಏನಪ್ಪ ಅಂದ್ರೆ ನಮ್ಮ ಈಗ ಚಿಕ್ಕಮಂಗಳೂರು ಇರ್ಬೋದು, ಆಮೇಲೆ ಅಂದ್ರೆ ಕಾರವಾರ ಇರ್ಬೋದು, ಆಮೇಲೆ ಅಲ್ಲಿ ದಕ್ಷಿಣ ಕನ್ನಡ ಅಲ್ಲಿ ಏನಂತಾರೆ ಮೇವು ಸಾಕಾಣಿಕೆ ಸಂಬಂಧಪಟ್ಟಂಗೆ ಮಾಡಬಹುದು ಅವರು. ಹಂಗೆ ಅವರಿಗೆ ಯಾವುದು ಅಲ್ಲಿ ಮಾಡ್ಲಿಕ್ಕೆ ಅವಕಾಶ ಚೆನ್ನಾಗಿರ್ತದಲ್ಲ, ಅದನ್ನು ಉಪಯೋಗ ಮಾಡ್ಕೊಂಡು ಮಾಡ್ತಾರೆ. ಆಮೇಲೆ ಬೆಂಗಳೂರು ಕಡೆಗೆ ಏನಂತಂದ್ರೆ ಇದು ಕೋಳಿ ಸಂಬಂಧಪಟ್ಟಂಗೆ ಸಾಕಷ್ಟು ಅಲ್ಲಿ ಅಭಿರುಚಿ ಮತ್ತು ಅದ್ರ ಬಗ್ಗೆ ಅವ್ರಿಗೆ ಆಹಾರವಾಗಿ ಬೇಕಾಗ್ತದಿರೋದ್ರಿಂದ ಆ ಕೋಳಿ ಸಾಕಾಣಿಕೆ ಬಗ್ಗೆ ಸಾಕಷ್ಟು ಯೋಜನೆಗಳನ್ನು ಅವ್ರು ಮಾಡಿಕೊಂಡಿದ್ದಾರೆ. ಹೆಣ್ಣು ಅಥವಾ ಗಂಡು ಬಿಯದ ಭಾವ ಏನಿಲ್ಲ, ಏಜ್ ಲಿಮಿಟ್ ಇಲ್ಲ. ಏಜ್ ಅಂತಂದ್ರೆ ನಿಮ್ಗೆ ನೀವು ಈ ಯೋಜನೆಯಲ್ಲಿ ಸಾಲವನ್ನು ಪಡಿಬೇಕಾದ್ರೆ ನಿಮ್ಗೆ ಏನಂತಂದ್ರೆ ನಿಮ್ಗೆ 50 ವರ್ಷ ಇದ್ರೆ ಮಾತ್ರ ನೀವು ಸಾಲ ತಗೊಳಿಕ್ ಬರ್ತದೆ. ಅಂದ್ರೆ ಅದು ಹಿಂದಿದ್ರು ಬರ್ತದೆ, 30-35 ವರ್ಷ 32 ವರ್ಷ ಹೆಂಗಿದ್ದರಿಗೆ ಜಾಸ್ತಿ ಸಾಲ ಕೊಡ್ಲಿಕ್ಕೆ ಇಷ್ಟಪಡ್ತಾರೆ ಅವರು. ನಮ್ಗೆ 55 ವರ್ಷ ಆಗಿದ್ರೆ 60 ವರ್ಷ ಸನೇಕ ಆಗಿದೆ ನಮಗೆ, ನಮಗ್ ಸಾಲ ಕೊಡುವಂತಂದ್ರೆ ಯೂಶಲಿ ಯಾವ ಬ್ಯಾಂಕ್ನವರು ಸಾಲ ಕೊಡ್ಲಿಕ್ಕೆ ಇಷ್ಟಪಡಲ್ಲ. ಯಾಕಂತಂದ್ರೆ ಇದು ದೀರ್ಘಾವಧಿ ಸಾಲ ಯೋಜನೆ. ದೀರ್ಘಾವಧಿ ಸಾಲ ಯೋಜನೆ ಇರುವುದರಿಂದ ಸುಮಾರು ನಿಮ್ಗೆ ಒಂದ್ಸರಿ 7-8 ವರ್ಷ ನೀವು ಸಾಲ ತುಂಬಕಾಗ್ತದೆ. ಅಷ್ಟು ತಂದ್ರಾಗ ಆ ವ್ಯಕ್ತಿ ಆಕಸ್ಮಿಕವಾಗಿ ಮರಣ ಹೊಂದಿದ್ರೆ ತೊಂದರೆ ಆಗುತ್ತದೆ ಅಂತ ಹೇಳಿ ಸರ್ಕಾರದವರು ಏನಂತಂದ್ರೆ ಈಗ 50-55 ವರ್ಷದ ಆದ್ರಿಗೆ ಸಾಲ ದೀರ್ಘಾವಧಿ ಸಾಲವನ್ನು ಕೊಡ್ಲಿಕ್ಕೆ ಯಾರು ಇಷ್ಟಪಡಲ್ಲ. ಇದು ಅಪ್ಲಿಕೇಶನ್ ಯಾವಾಗಲೂ ಓಪನ್ ಇರುತ್ತೆ? ಓಪನ್ ಇರ್ತದೆ, ಇದಕ್ಕೂ ಓಪನ್ ಇರ್ತದೆ. ಇದಕ್ಕೇನು ಡೆಡ್ ಲೈನ್ ಅಂತ ಏನು ಇಡುದಲ್ಲ, ಇದು ಅಂತಿಮ ಹಂತ, ಇದು ಮುಗಿದೋತು ಈ ವರ್ಷ ಅಂತ ಏನಿಲ್ಲ. ಇದು ಹಂಗೆ ಕೇಂದ್ರ ಪುರಸ್ಕೃತ ಯೋಜನೆ ಕಂಟಿನ್ಯೂಸ್ ಆಗಿ ಇದೆ, ಇದಕ್ಕೇನು ತೊಂದರೆ ಇಲ್ಲ, ನೀವು ಅಪ್ಲೈ ಮಾಡಬಹುದು. ಇದಕ್ಕೂ ಕೂಡ ತಾವು ಧಾರವಾಡ ಜಿಲ್ಲೆಯ ಸಂಪನ್ಮೂಲ ವ್ಯಕ್ತಿ ಇರೋದ್ರಿಂದ ಹೀಗೆ ಇದಕ್ಕೂ ಕೂಡ ಬೇರೆ ಇಲಾಖೆ ಇದೆಯಾ? ಎಲ್ಲಿಗೆ ಹೋಗ್ಬೇಕು? ಸಂಪನ್ಮೂಲ ವ್ಯಕ್ತಿಗಳನ್ನ ಬೇರೆ ಜಿಲ್ಲೆಯವ್ರಿಗೆ ಹೇಗೆ ಸಂಪರ್ಕ ಮಾಡಬೇಕು? ಅಲ್ಲ, ಇದು ಈ ಯೋಜನೆಯಲ್ಲಿ ಬೇರೆ ಸಂಪನ್ಮೂಲ ವ್ಯಕ್ತಿಗಳು ಇದನ್ನು ಮಾಡ್ತಾರಿಲ್ಲೋ ನನಗೆ ಗೊತ್ತಿಲ್ಲ. ಅವರು PMFM ಇದೆಲ್ಲ ಮಾಡ್ತಾ ಇದ್ದಾರೆ. ನಾನು ಇದ್ರ ಬಗ್ಗೆ ಎಲ್ಲ ಮಾಹಿತಿ ಸಾಕಷ್ಟು ತಿಳ್ಕೊಂಡು ನಾ ತಿಳಿದಾಗಿ ಬೇರೆ ಅಧಿಕಾರಿಗಳ ಜೊತೆ ಎಲ್ಲ ಮಾತಾಡ್ಕೊಂಡು ಇರೋದ್ರಿಂದ ಈ ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಬಗ್ಗೆ ಆಗಲಿ, NLM ಸ್ಕೀಮ್ ಬಗ್ಗೆ ಆಗಲಿ, ಮತ್ತು ಇನ್ನೊಂದು RGEM ಅಂತ ಒಂದಿದೆ, ಅದು ಆ ಯೋಜನೆಗಳ ಬಗ್ಗೆ ಆಗಿ ಸಂಪೂರ್ಣ ಮಾಹಿತಿನೇ ಇದೆ. ನಾವು PMFM ಒಬ್ಬ ರೈತರಿಗೆ ರೈತ ಮಹಿಳೆಯರಿಗೆ ಹೆಂಗೆ ನಾವು ಹ್ಯಾಂಡ್ ಹೋಲ್ಡಿಂಗ್ ಸಪೋರ್ಟ್ ಮಾಡ್ತೀವಲ್ಲ, ಎಸ್ಪೆಷಲಿ ನಾನು ಏನಪ್ಪ ಅಂತಂದ್ರೆ ಪ್ರತಿಯೊಬ್ಬ ಫಲಾನುಭವಿಗೆ ಮಾಡಲಿಕ್ಕೆ ಅವಕಾಶ ಇದೆ, ನಾ ಮಾಡಿಕೊಡ್ಬೋದು. ಇಲ್ಲಿವರೆಗೆ ಸುಮಾರು ಎಷ್ಟು ಜನದ ನೆನಪಿದೆಯಾ ಸರ್, ಎಷ್ಟು ಫಲಾನುಭವಿಗಳಿಗೆ? ಈಗ NLM ಇದು ಏನಂತಾರೆ ರಾಷ್ಟ್ರೀಯ ಜಾನುವಾರು ಯೋಜನೆ ಅಡಿಯಲ್ಲಿ ಈಗ ಒಂದು ಈಗ ಆಲ್ರೆಡಿ ಲೋನ್ ಸ್ಯಾಂಕ್ಷನ್ ಆಗಿ ಅವ್ರು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ ಇಲ್ಲೇ ನಮ್ಮ ನವಲಗುಂದ ತಾಲೂಕು ಮೊರಬ ಗ್ರಾಮದಲ್ಲಿ. ಎರಡನೇದಾಗಲಿ ಧಾರವಾಡ ಜಿಲ್ಲೆಯಲ್ಲಿ ಮುಗದ್ ಗ್ರಾಮದೊಳಗೆ ಒಬ್ರು ಬಸವರಾಜ್ ಕಲ್ಕೇರಿ ಅಂತಿದ್ದಾರೆ, ಅವ್ರದ್ದು ಏನಂತಂದ್ರೆ ಅವ್ರದ್ದು ಇದು ಸ್ಯಾಂಕ್ಷನ್ ಆಗಿದೆ, ಬ್ಯಾಂಕ್ ಲೋನ್ ಸ್ಯಾಂಕ್ಷನ್ ಆಗಬೇಕು, ಎಲ್ಲ ಕಾಗದಪತ್ರನೆಲ್ಲ ಕೊಟ್ಟಿದ್ದೀವಿ. ಬ್ಯಾಂಕ್ ಲೋನ್ ಸ್ಯಾಂಕ್ಷನ್ ಆದಮೇಲೆ ಅವ್ರ ಮುಂದೆ ಸಬ್ಸಿಡಿ ಬಂದು ಅವ್ರದ್ದು ಯೋಜನೆ ಘಟಕ ಪ್ರಾರಂಭವಾಗ್ತದೆ. ಇಲ್ಲಿ ಇನ್ನೊಂದು ಅರಳಿ ಹೊಂಡ ಅಂತಂದು ಇಲ್ಲಿ ಜಿ ಬಸವನಕೊಪ್ಪ ಅಂತ ಒಂದು ವಿಲೇಜ್ ಬರ್ತದೆ ಕಲಘಟಗಿ ತಾಲೂಕಲ್ಲಿ, ಅವ್ರದ್ದು ಯೋಜನೆಗಳಿಂದ ಅಂದ್ರೆ ಈಗ ಪ್ರಸ್ತುತ ಅವ್ರದ್ದು ಯೋಜನೆಯಲ್ಲಿ ಹಾಕಿ ಆಲ್ರೆಡಿ ಏನಂತಂದ್ರೆ ಒಂದು ಸ್ಟೇಟ್ ನೋಡಲ್ ಏಜೆನ್ಸಿ ಅಂತಿರ್ತದೆ ನಮ್ಮ ಹೆಬ್ಬಾಳು ಏನಪ್ಪ ಅಂದ್ರೆ ಪಶುವೈದ್ಯಕೀಯ ಮಹಾವಿದ್ಯಾಲಯ ಅದಲ್ಲ, ಅಲ್ಲಿ ಏನಂತಂದ್ರೆ ಇದು ಸ್ಟೇಟ್ ನೋಡಲ್ ಏಜೆನ್ಸಿ ಹೆಡ್ ಮಾಡಿದ್ದಾರೆ, ಅವ್ರು ಅದಕ್ಕೆ ಅಪ್ರೂವ್ ಮಾಡಿ ಕಳಿಸಿದ್ದಾರೆ. ಈಗ ಅವ್ರದ್ದು ಬ್ಯಾಂಕ್ ಲೋನ್ ಸ್ಯಾಂಕ್ಷನ್ ಆಗಬೇಕು, ಬ್ಯಾಂಕ್ ಲೋನ್ ಸ್ಯಾಂಕ್ಷನ್ ಆದಮೇಲೆ ಅವ್ರದ್ದು ಸಹ ಏನಪ್ಪ ಅಂದ್ರೆ ಘಟಕ ಪ್ರಾರಂಭ ಆಗಲಿಕ್ಕೆ ಮುಂದೆ ಸ್ಟಾರ್ಟ್ ಆಗುತ್ತೆ, ಅವ್ರದ್ದು ಸ್ಟಾರ್ಟ್ ಆಗುತ್ತೆ. ಅಂದಾಜು ಎಷ್ಟು ದಿವಸ ಬೇಕು ಸರ್ ಇದು ಎಲ್ಲ ಪ್ರೊಸೆಸ್ ಮುಗಿಬೇಕು? ಇದು ಸುಮಾರು ಅಂದ್ರೆ ನಿಮ್ಮದು ನೀಟಾಗಿ ಎಲ್ಲ ಕೆಲಸ ಆಗ್ಬೇಕಂದ್ರೆ ಒಂದು 3 ತಿಂಗಳಾರ ವೇಟ್ ಮಾಡಬೇಕಾಗುತ್ತೆ, ಮಿನಿಮಮ್ 3 ತಿಂಗಳ. ನಿಮ್ಮಂಥವ್ರ ಮಧ್ಯೆ ಇದ್ದಾಗಿ ಕೂಡ? ಹೌದು. ಇನ್ನು ಅವ್ರು ಮಾಡೋದಂತೂ ದೂರ, ಅವರು ರೈತರು ಮಾಡೋಕಂದ್ರೆ ಕಷ್ಟ ಆಗ್ಬೋದು. ಇದು PMFME ಯೋಜನೆಯಲ್ಲೇ ಬೇಗ ಆಗುತ್ತೆ, ಇದರಲ್ಲಿ ಸ್ವಲ್ಪ ದೊಡ್ಡ ಸ್ಕೀಮ್ ಇರೋದ್ರಿಂದ ಸ್ವಲ್ಪ ಇದು ಪ್ರೊಸೀಜರ್ ಸ್ವಲ್ಪ ಇದಿದೆ, ಅಂದರೆ ಲೆಂದಿ ಟೈಪ್ ಅಂತ ಅನ್ಬೋದು ನೀವು. ಅಂದರೆ ನೀವು ಅರ್ಜಿ ಹಾಕಬೇಕು, ಅದೆಲ್ಲ ಕಾಗದಪತ್ರ ಎಲ್ಲ ಕೊಡಬೇಕು, ಕಾಗದಪತ್ರ ತೊಗೊಂಬರ್ಲಿಕ್ಕೆ ಭಾಳ ಜನ ಸ್ವಲ್ಪ ಲೇಟ್ ಮಾಡ್ತಾರೆ ರೈತರು. ಅವನ್ನೆಲ್ಲ ಅಂದರೆ ಟ್ರೈನಿಂಗ್ ಕಂಪಲ್ಸರಿ ಮಾಡಿದ್ದಾರೆ, ಆಮೇಲೆ ಅವ್ರ ಬ್ಯಾಂಕ್ನಲ್ಲಿ ಸುಮಾರು ಒಂದು 5 ಲಕ್ಷ ರೂಪಾಯಿದಷ್ಟು ಅಥವಾ 4 ಲಕ್ಷ ರೂಪಾಯಿದಷ್ಟು ಹಣನ ಡಿಪಾಸಿಟ್ ಮಾಡಿರ್ಬೇಕು ಅವ್ರ ಹೆಸರು ಮೇಲೆ.
ಅದಲ್ಲೇ ಕೇಳ್ತಾರೆ ಅವರು. ಅಲ್ಲಿ ಅಲ್ಲಿ ಹೋದ್ಮೇಲೆ ಅದು ಅವ್ರಿಗೆ ಸಬ್ಸಿಡಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ನಾವು ಮೊದಲೆಲ್ಲ ವಿಚಾರ ಮಾಡಿ ಅದನ್ನೆಲ್ಲ ಕಲೆಕ್ಟ್ ಮಾಡಿಸಿ ಓಕೆ ಮಾಡಿನೇ ಕಳಿಸ್ಬಿಡ್ತೀವಿ. ಅಲ್ಲಿ ಅಲ್ಲಿ ರಿಜೆಕ್ಟ್ ಆಗೋದಿಲ್ಲ, ರಿಜೆಕ್ಟ್ ಆಗ್ಲಾರ್ದಂಗೆ ಇಲ್ಲೆಲ್ಲ ವ್ಯವಸ್ಥಿತ ರೀತಿಯಲ್ಲಿ ಮಾಡಿ ಕಳಿಸ್ಬಿಟ್ಟಿರ್ತೀವಿ. ನಿಮ್ಗೆಲ್ಲ ಗೊತ್ತಿರೋದ್ರಿಂದ. ಹೌದೌದು, ಇಲ್ಲ ಅವರೇ ಹೋದ್ರಿ ಎಲ್ಲ ಅದೇ ಮತ್ತೆ ಇದೆಲ್ಲ ಆ ಡಾಕ್ಯುಮೆಂಟ್ ಇಲ್ಲ ಈ ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ ರೈತ ಎಲ್ಲಿ ತನ್ನ ಯೋಜನೆಯನ್ನು ಅಳವಡಿಸ್ಲಿಕ್ಕೆ ಇಷ್ಟಪಡ್ತಾನೆ ಆ ಭೂಮಿದು GPS ಫೋಟೋ ಬೇಕಾಗುತ್ತೆ. ಏನ್ರಿ ಗ್ಲೋಬಲ್ ಪೊಸಿಷನ್ ಇದಂತಂತಾರಲ್ಲ, ಆ GPS ಫೋಟೋ ಹೋಯ್ತು ಏನಪ್ಪಾ ಅಂತಂದ್ರೆ ಅಕ್ಷಾಂಶಗಳ ರೇಖಾಂಶಗಳ ಜೊತೆಗೆ ಅವು ಎಂದು ಫೋಟೋ ತೆಗೆದಿದ್ದು ಸಹ ಫೋಟೋ ಬೇಕಾಗುತ್ತೆ. ಅದು ಕಳಿಸ್ಲಿಲ್ಲ ಅಂದ್ರೆ ರಿಜೆಕ್ಟ್ ಮಾಡ್ತಾರ ಅವ್ರು. ಅಂದ್ರೆ ಮತ್ತೆ ಪ್ರೊಸೆಸ್ ಮುಂದೆ ಹೋಗುತ್ತೆ, ಮತ್ತೊಂದು 3 ತಿಂಗಳು ಮುಂದೆ ಹೋಗುತ್ತೆ. ಇದೆಲ್ಲ ಸಮಸ್ಯೆ ಇದೆ. ಅದ್ರ ಸಲುವಾಗಿ ನಾವು ಸ್ವಲ್ಪ ಅದನ್ನ ನಮ್ಗೆ ಗೊತ್ತಿರೋದ್ರಿಂದ ನಾವು ಅದೆಲ್ಲನೂ ಅಷ್ಟು ವಿಚಾರ ಮಾಡಿ ಅವ್ರ ರೈತರಿಗೆಲ್ಲ ಹೇಳಿ ಅವರೆಲ್ಲ ಕಾಗದಪತ್ರ ತೊಂಬಂದ್ರಲ್ಲಿ ಮೇಲೆ ನಾವು ಅದನ್ನ ಮುಂದೆ ಮಾಡ್ಲಿಕ್ಕೆ ಇಷ್ಟಪಡ್ತೀವಿ. ಬಹುಶಃ ಧಾರವಾಡ ಜಿಲ್ಲೆ ಜನ ಪುಣ್ಯ ಮಾಡಿರ್ತಾರೆ ನಿಮ್ಮಂತವ್ರು ಏನೋ ಕೆಲಸ ಮಾಡ್ತಾ ಇದ್ದಾರೆ. ಈಗ ಬೇರೆ ಜಿಲ್ಲೆಗಳಿಗೆ ಮತ್ತೆ ಹೋದ್ರೆ ಏನು ಬರೀ ಆಫೀಸರ್ಸ್ ಕಾಣ್ಬೇಕು ಅವರು ಹೇಗೆ ನಿಮ್ಮ? ಹೌದು, ಅವರು ತಾವು ಏನಂತಂದ್ರೆ ಇದು NLM ಸ್ಕೀಮ್ಗೆ ಸಂಬಂಧಪಟ್ಟಂಗೆ ನಮ್ಮ ಪಶುವೈದ್ಯಕೀಯ ಇಲಾಖೆ ಅಂತ ಏನಿದೆಲ್ಲ ವೆಟರ್ನರಿ ಡಿಪಾರ್ಟ್ಮೆಂಟ್ ಅಲ್ಲಿ ಹೋದ್ರೆ ಅವರು ಮಾಹಿತಿ ಹೇಳ್ತಾರೆ ಹೊರತಾಗಿ ಇದು ಹ್ಯಾಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅವ್ರಿಗೆ ಪಾಪ ಕಷ್ಟ ಆಗ್ಬೋದು ಅಂತ ಅನ್ಸುತ್ತೆ. ಏನ್ ಮಾಡುತ್ತೆ ಸರ್ ಅವಾಗ? ಇಲ್ಲ ಅವಾಗ ಅಂದ್ರೆ ಮತ್ತೆ ಅವ್ರು ಹೆಂಗೆ ಯಾರನ್ನ ಮತ್ತೆ ಕೇಳ್ಕೊಂಡು ಹೋಗ್ಬೇಕಾಗತ್ತೆ. ಇವಾಗ ನಮ್ಮಂತವ್ರು ಬೇರೆ ಬೇರೆ ಫಾರ್ ಎಕ್ಸಾಂಪಲ್ ಬೆಂಗಳೂರು ಕಡೆ ಎಲ್ಲ ಇರ್ತಾರೆ, ಸ್ವಲ್ಪ ಅದನ್ನ ಮಾಡ್ಕೊಡೋದಕ್ಕೆ ಹೆಂಗ್ ಮಾಡ್ಬೋದು ಏನಂತ ಹೇಳಿ ಅವರು ನೀವು ಹೇಳ್ಬೋದು ಎಂತಾರು ಮಾಡ್ಕೊಡ್ತಾರ ಅಂತ ಹೇಳಿ. ಆಮೇಲೆ ಬೆಂಗಳೂರು ಒಬ್ರು ಇನ್ನೊಬ್ರು ಇದ್ದಾರೆ ಜಗನ್ನಾಥ, ಡಾಕ್ಟರ್ ಜಗನ್ನಾಥ್ ಸರ್ ಅಂತ ಇದ್ದಾರೆ, ಅವರು ಸಹ ಏನಪ್ಪಾ ಅಂತಂದ್ರೆ ಈ ಯೋಜನೆ ಬಗ್ಗೆ ಅವರು ಎಲ್ಲ ಸಂಪೂರ್ಣವಾದ ನಮ್ಮಂಗೆ ಮಾಹಿತಿ ಕೊಡ್ತಾರೆ. ಈ ಯೋಜನೆಗಳ ಸಂಬಂಧಪಟ್ಟಂಗೆ ಏನು ಅವರು ಡಿಟೇಲ್ ಪ್ರೊಜೆಕ್ಟ್ ರಿಪೋರ್ಟ್ ಮಾಡ್ತಾರೆ ಅದ್ರ ಸಂಬಂಧಪಟ್ಟಾಗ ಅವ್ರು ಸಹಾಯ ಮಾಡ್ತಾರೆ, ಕೆಲವು ಜನಕ್ಕೆಲ್ಲ ಸಹಾಯ ಮಾಡಿದ್ದಾರೆ ಅವರು. ಬೆಂಗಳೂರಲ್ಲಿ ಸಂಪನ್ಮೂಲ ವ್ಯಕ್ತಿ. ಹೌದೌದು, ಅವರು ವೆಟರ್ನರಿ ಆಫೀಸರೇ, ಅವರು ವೆಟರ್ನರಿ ಡಾಕ್ಟರ್ನೇ, ಅವರು ರಿಟೈರ್ಡ್ ಆಗಿದ್ದಾರೆ ಅವರು. ಅವರು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಈಗ. ಓಕೆ ಓಕೆ ಸರ್, ಇರ್ಲಿ ಸರ್, ನಾನು ಅವ್ರದೊಂದು ಇಂಟರ್ವ್ಯೂ ಮಾಡ್ತೀನಿ, ನೀವು ಅದನ್ನ ಸಂಪರ್ಕ ಕೊಡಿ ಜನಗಳಿಗೆ ಅದನ್ನು ಕೊಡೋಣ. ಅದೇ ಓಕೆ ಸರ್, ಮೋಸ್ಟ್ಲಿ ಇದರಲ್ಲಿ ಸವಿಸ್ತಾರವಾಗಿ ಇದನ್ನು ತಿಳಿಸ್ಕೊಟ್ರಿ, ತುಂಬ ಧನ್ಯವಾದಗಳು ತಮಗೆ. ಎಸ್ ಸರ್, ನಮಸ್ಕಾರ ಸರ್. ನಮಸ್ತೆ.